ಗೃಹಿಣಿ. ನನಗೆ ಮೊದಲಿನಿಂದಲೂ ಆಕಾಶವಾಣಿ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಬರುವ ಚಿತ್ರಗೀತೆಗಳಂತೂ ಇನ್ನೂ ಇಷ್ಟ. ನನ್ನ ರಾಗತಾನ ಪಲ್ಲವಿ ಹಾಗಾದ್ರೆ ತಡಬೇಕೆ, ಬನ್ನಿ ಕೇಳೋಣ ಗೀತಾ ವಿ ಮೈಂದನ್ ವಿಜಯ್ ಮಂಗಳೂರು ಅವರ ಭಾವಲಹರಿಯನ್ನು. ನನ್ನ ಮಕ್ಕಳಿಬ್ಬರು ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ನೀಡಿರುತ್ತಾರೆ. ಈಗ ನಾನು ಕೂಡ ಇಲ್ಲಿ ಕಾರ್ಯಕ್ರಮ ನೀಡುವುದು ನನಗೆ ತುಂಬಾ ಖುಷಿಯಾಗಿದೆ. ಅಲ್ಲದೆ ಇತ್ತೀಚೆಗೆ ನನ್ನ ತಮ್ಮ ನನಗೆ ರೇಡಿಯೋ ಉಡುಗೊರೆಯಾಗಿ ಕೊಟ್ಟಿರುತ್ತಾನೆ. ಇದರಿಂದ ನನ್ನ ಆಕಾಶವಾಣಿಯ ಬಾಂಧವ್ಯ ಇನ್ನೂ ಹೆಚ್ಚಾಯಿತು. ಆಕಾಶವಾಣಿಗೆ ಭೇಟಿ ನೀಡಿ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲು ಸುವರ್ಣ ಅವಕಾಶವನ್ನು ನೀಡಿದ್ದಕ್ಕಾಗಿ ಆಕಾಶವಾಣಿಗೆ ಧನ್ಯವಾದಗಳು. ನನ್ನ ಅತ್ಯಂತ ನೆಚ್ಚಿನ ಹಾಡುಗಳು ಇಲ್ಲಿವೆ. ಮೊದಲನೆಯದ್ದು ಚಿತ್ರ ಚಿನ್ನ ನಿನ್ನ ಮುದ್ದಾಡುವೆ. ಹಾಡಿದವರು ಎಸ್ ಜಾನಕಿ ಮತ್ತು ಬೇಬಿ ಅನಿತಾ ಚೌಧರಿ. ಈ ಹಾಡಿನಲ್ಲಿ ತಾಯಿ ಮಗುವಿನ ಬಾಂಧವ್ಯದ ಮಿಂಚು ಇದೆ. ಇದು ತೊಟ್ಟಿಲ ಹಾಡು. ಈ ಹಾಡಲ್ಲಿ ಅಮ್ಮನ ಪ್ರೀತಿ ಹೃದಯವನ್ನು ನವಿರಾಗಿ ತಟ್ಟುತ್ತದೆ. ಈ ಹಾಡಿನ ಅಮೂಲ್ಯ ನೆನಪು ಏನೆಂದರೆ, ನನ್ನ ಎರಡೂ ಮಕ್ಕಳು ಈ ಹಾಡನ್ನೇ ಕೇಳಿ ದೊಡ್ಡವರಾದವರು. ಅವರ ತಂದೆಯ ಪ್ರೀತಿಯ ಹಾಡು. ಇನ್ನೊಂದು ವಿಶೇಷತೆ ಏನೆಂದರೆ, ನನ್ನಕ್ಕ ಹೈದರಾಬಾದಿನಲ್ಲಿರುವುದು. ಅವರ ಮಕ್ಕಳು ಮೊಮ್ಮಕ್ಕಳು ಈ ಹಾಡನ್ನೇ ಕೇಳಿ ಬೆಳೆದವರು. ಅಲ್ಲದೆ ಅವರ ಭಾಷೆ ತೆಲುಗು ಆದರೂ ಎಲ್ಲರೂ ಈ ಹಾಡನ್ನು ಚೆನ್ನಾಗಿ ಹಾಡುತ್ತಾರೆ. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಹೂವನ್ನು ತಣಿಸು ತಾಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಇಂದು. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಹೂವಂತ ಕನಸು ತಾಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಇಂದು. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ನಿಧಿರಾದೇವಿ ರಾಮನಿಗೆ ತಾರೆಯಿಂದ ಈ ಭೂಮಿಗೆ, ನಿಧಿಯಾದೇವಿ ಬಾವಿಗೆ ತಾರೆಯಿಂದ ಈ ಭೂಮಿಗೆ. ಸಾವಿರ ರಂಗಿನ ಮಳೆಬಿಲ್ಲಿನ ಮಾಲೆ ಧರಿಸಿ ಬಾಗಿಲಿಗೆ, ಚಿನ್ನದ ತೇರೊಲವಿಂದ ಬಂದು ತಾರೆ ಮುತ್ತು ಕಂದಂಗೆ ಇಂದು. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಚಿಟ್ಟೆ ಮರಿಯ ಮುತ್ತಂತೆ, ದೀಪದ ಜ್ಯೋತಿ ಇರುವಂತೆ. ಚಿಟ್ಟೆ ಮರಿಯ ಮುತ್ತಂತೆ, ದೀಪದ ಜ್ಯೋತಿ ಇರುವಂತೆ. ಕಿರಣದ ಕಾಂತಿ ಕುಳಿತಂತೆ, ಮೋಗಲಿ ಸೌರಭ ಇರುವಂತೆ. ರಾತ್ರಿ ಶರದು ಹಾಸಿರಲಿಂದು ಮಲಗು ಮಮತೆ
ಮುಂದಿನ ಇಷ್ಟದ ಹಾಡು ಹೇಳಲಾಗದೆ ಉಳಿದ ಭಾವನೆ, ಯೌವನದ ದಿನಗಳ ಸೌಮ್ಯ ತಲ್ಲಣ, ಹೃದಯ ಬೇಗ ನೋವು ಪಡೆಯುತ್ತಿತ್ತು, ಹಾಗೆಯೇ ಸಂತೋಷವೂ ಆಗುತ್ತಿತ್ತು. ಆ ದಿನಗಳ ಸರಳತೆ ಈಗ ಸಿಗಲ್ಲ. ಅದಕ್ಕೆ ಈ ಹಾಡು ನಮ್ಮ ನೆನಪಿನ ಜೊತೆ ಇನ್ನೂ ಹೊಸದಾಗಿ ಹೋಗುತ್ತದೆ. ಚಿತ್ರ ಬಯಲುದಾರಿ, ಹಾಡಿದವರು SP ಬಾಲಸುಬ್ರಹ್ಮಣ್ಯಂ ಮತ್ತು ವಾಣಿ ಜಯರಾಮ್. ಕನಸಲು ನೀನೆ ಮನಸಲು ನೀನೆ. ಕನಸಲು ನೀನೆ ಮನಸಲು ನೀನೆ, ಕನಸಲು ನೀನೆ ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ, ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಲ್ದೆಲ್ದಿಗೂ ನಿನ್ನನೆಲ್ದೆಲ್ದಿಗೂ, ಕನಸಲು ನೀನೆ ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ. ಮೌನವು ಚೆನ್ನ ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ ಕಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ನನ್ನ ನೆಚ್ಚಿನ ಇನ್ನೊಂದು ಹಾಡು ಚಿತ್ರ ಮುತ್ತಿನ ಹಾರ, ಹಾಡಿದವರು SP ಬಾಲಸುಬ್ರಹ್ಮಣ್ಯಂ ಮತ್ತು KS ಚಿತ್ರಮ್ಮ. ಈ ಹಾಡಲ್ಲಿ ಮಡಿಕೇರಿಯ ಸೌಂದರ್ಯ ನೋಡಬಹುದು. ಇಲ್ಲಿ ಸಿಪಾಯಿ ಎಂದರೆ ಯುದ್ಧ ಮಾಡುವವನಲ್ಲ, ಪ್ರೀತಿಯ ಕಾವಲುಗಾರ. ಈ ಹಾಡಿನ ನೆನಪು ಏನೆಂದರೆ 1992 ನವೆಂಬರ್ 8 ನನ್ನ ಮದುವೆ. ಆ ದಿನವೇ ದೂರದರ್ಶನದಲ್ಲಿ ಈ ಸಿನಿಮಾ ಹಾಕಿದ್ದರು. ನಾನು ನನ್ನ ಗಂಡನ ಮನೆಗೆ ಬರುವಾಗ ದೂರದರ್ಶನದಲ್ಲಿ ಈ ಹಾಡು ಬರುತ್ತಿತ್ತು. ಆ ಸಂತೋಷ ಸಮಯದಲ್ಲಿ ಕೂಡ ಚಲನಚಿತ್ರ ನೋಡಲು ಆಗಲಿಲ್ಲ ಅಂತ ತುಂಬಾ ದುಃಖ ಆಯಿತು. ಕೇಳಿ ಈ ಹಾಡನ್ನು. ಮಡಿಕೇರಿ ಸಿಪಾಯಿ ಮುತ್ತು ಕಾತ ಮರೇನು, ಮಡಿಕೇರಿ ಸಿಪಾಯಿ
ಮುಂದಿನ ಇಷ್ಟದ ಹಾಡು ಚಿತ್ರ ತಾಯಿಯ ಮಡಿಲು. ಹಾಡಿದವರು SP ಬಾಲಸುಬ್ರಹ್ಮಣ್ಯಂ ಮತ್ತು S ಜಾನಕಿ. ಇದು ನನ್ನ ತಂದೆಯವರ ಇಷ್ಟವಾದ ಹಾಡು. ಇಲ್ಲಿ ನಮಗೆ ಈ ಹಾಡು ಚಲನಚಿತ್ರದ ಹಾಡು ಅನ್ನಿಸಲ್ಲ, ಇದು ನಮ್ಮ ಮನೆಯೊಳಗೆ ಕೇಳಿಸಿಕೊಂಡ ಮಾತುಗಳಂತಿದೆ. ಈ ಹಾಡಿನ ನೆನಪು ಏನೆಂದರೆ, ಈ ಹಾಡು ಕೇಳುವಾಗ ನಮ್ಮ ಬಾಲ್ಯದ ನೆನಪು, ಅಮ್ಮನ ನೆನಪು ಉಂಟಾಗ್ತದೆ. ಜೀವನದಲ್ಲಿ ಎಲ್ಲ ಹಳೆಯದು ಅನಿಸಿದರೂ ಅಮ್ಮ ಎನ್ನುವ ಪದ ಹಳೆಯದಾಗಲು ಸಾಧ್ಯವೇ ಇಲ್ಲ. ಹಾಗಾಗಿ ನನಗೆ ಈ ಹಾಡು ಎಂದರೆ ತುಂಬಾ ಇಷ್ಟ. ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ. ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ. ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ. ಸಿಡುಕದೆ ನಿನ್ನ ಮಕ್ಕಳ ಮೇಲೆ ತೋರಬಾರದೆ ಅಕ್ಕರೆ. ಸಿಡುಕದೆ ನಿನ್ನ ಮಕ್ಕಳ ಮೇಲೆ ತೋರಬಾರದೆ ಅಕ್ಕರೆ. ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ. ಅಮ್ಮ ನೀನು ನಕ್ಕರೆ
ಜೋರಾಗಿ ಪ್ರೀತಿಯನ್ನು ಹೇಳುವುದಿಲ್ಲ. ಇದು ಹಳೆಯ ಕಾಲದ ಪ್ರೀತಿ, ಆತುರವಿಲ್ಲದ ಪ್ರೀತಿ. ಇದರಲ್ಲಿ ಭಾವನೆ ಏನೆಂದರೆ ಇದು ಪದಗಳ ಸಂಗೀತವಲ್ಲ, ಇದು ನಮ್ಮೊಳಗಿನ ಹಳೆಯ ಮನಸ್ಸಿನ ಧ್ವನಿ. ಎಷ್ಟೋ ವರ್ಷದ ಹಿಂದೆ ನಾವು ದಂಪತಿಗಳು ಈ ಹಾಡನ್ನು ಒಂದೇ ವೇದಿಕೆಯಲ್ಲಿ ಹಾಡಿದ್ದೇವೆ. ಈ ಹಾಡಲ್ಲಿ ನಮ್ಮೂರು ಹೊನ್ನೂರು ನಿಮ್ಮೂರು ನವಿಲೂರು ಅಂತ ಇದೆ. ಆದರೆ ನಾವು ಹಾಡುವಾಗ ನಮ್ಮೂರು ಕಿದಿಯೂರು ನಿಮ್ಮೂರು ಕಲ್ಮಾಡಿ ಅಂತ ನಮ್ಮ ಊರಿನ ಹೆಸರನ್ನು ಹೇಳಿ ಹಾಡಿದ್ದೇವೆ. ಆ ನೆನಪಂತೂ ಮರೆಯಲು ಸಾಧ್ಯವೇ ಇಲ್ಲ. ಆದುದರಿಂದ ನನಗೆ ಈ ಹಾಡು ತುಂಬಾ ಇಷ್ಟ ಆಯಿತು. ನೀವು ಇಷ್ಟಪಡ್ತೀರಂತ ಭಾವಿಸುತ್ತೇನೆ. ಚಿತ್ರ ಮೈಸೂರು ಮಲ್ಲಿಗೆ. ಹಾಡಿದವರು SP ಬಾಲಸುಬ್ರಹ್ಮಣ್ಯಂ, S ಜಾನಕಿ. ನಮ್ಮೂರು ಚೆಂದವೋ ನಿಮ್ಮೂರು ಚೆಂದವೋ ಎಂದೆನ್ನ ಕೇಳಲೇಕೆ, ಎನ್ನರಸ ಸುಮ್ಮನಿರೆ ಎಂದಳಾಕೆ. ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಚಂದ ನಿನಗಾವುದೆಂದು. ನಮ್ಮೂರು ಹೊನ್ನೂರು ನಿಮ್ಮೂರು ನವಿಲೂರು, ಚಂದ ನಿನಗಾವುದೆಂದು. ನಮ್ಮೂರು ಚಂದವು ನಿಮ್ಮೂರು ಚಂದವು ಎಂದೆನ್ನ ಕೇಳಲೇಕೆ, ನಮ್ಮೂರ ಮಧ್ಯದಲ್ಲಿ ನಿಮ್ಮೂರ ಕನಸಿದನು ವಿಸ್ತರಿಸಿ ಹೇಳಬೇಕೆ. ನಮ್ಮೂರು ಚಂದವು ನಿಮ್ಮೂರು ಚಂದವು ಎಂದೆನ್ನ ಕೇಳಲೇಕೆ, ಎನ್ನರಸ ಸುಮ್ಮನಿರಿ ಎಂದಡಾಕೆ.
ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿ. ನನಗೆ ಈ ಹಾಡು ತುಂಬಾ ಇಷ್ಟ. ಯಾಕೆಂದ್ರೆ ಇದು ನನ್ನ ತಾಯಿ ಭಾಷೆ ಅಂದರೆ ತುಳು ಭಾಷೆಯ ತುಣುಕು ಇದೆ. ಅಲ್ಲದೆ ಇದು ನನ್ನ ಊರಿನಲ್ಲಿಯೇ ಚಿತ್ರೀಕರಣ ಆಗಿದ್ದು, ಅಲ್ಲದೆ ಈ ಹಾಡಿನಲ್ಲಿ ನಂಬಿಕೆ ಅಂದರೆ ನೀನು ಸದಾ ಹತ್ತಿರ ಇದ್ದರೆ ಸಾಕು, ಮೆತ್ತಗೆ ಬಾ ಅನ್ನೋದು ಆತುರವಿಲ್ಲದ ಸಂಬಂಧದ ಗುರುತು. ಇದು ನನ್ನ ತಾಯಿ ಮನೆಯ ಕಲ್ಮಾಡಿ ಎಂಬ ಊರಿನಲ್ಲಿಯೇ ಆದದ್ದು. ದ್ವಾರಕೀಶ್ ಸರ್ ಮತ್ತು ವೈಶಾಲಿ ಕಾಸರವಳ್ಳಿ ಅವರನ್ನು ತುಂಬಾ ಹತ್ತಿರದಿಂದ ನೋಡಿದ ಅನುಭವ. ಈಗಲೂ ಈ ಹಾಡು ಕೇಳುವಾಗ ಅಮ್ಮನ ಮನೆ, ಅಂಗಳ ಎಲ್ಲ ನೆನಪು ಬರುತ್ತದೆ. ಆದುದರಿಂದ ಈ ಹಾಡು ನನಗೆ ತುಂಬಾ ಇಷ್ಟ, ನಿಮಗೂ ಇಷ್ಟ ಅಂತ ಭಾವಿಸುತ್ತೇನೆ. ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಸಂಜೆ ಚಳಿಯಲಿ ನೊಂದೆ ನಿನ್ನ ನೋಡಿ ಬಂದೆ, ನೋಡು ನನ್ನೆದೆ ಹೇಗೆ ನಡುಗಿದೆ, ನಿನಗಾಗಿ ಕೂಗಾಡಿದೆ. ತಪ್ಪಾಂಡು ಮಾತೊಂದ ಕೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ. ಆತ್ಮೀಯ ಕೇಳುಗರೆ, ನನ್ನ ನೆಚ್ಚಿನ ಹಾಡುಗಳನ್ನು ನೀವೆಲ್ಲರೂ ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಇಂತಹ ಸ್ಮರಣೀಯ ಅವಕಾಶವನ್ನು ನೀಡಿದ್ದಕ್ಕಾಗಿ ಆಕಾಶವಾಣಿಗೆ ಮತ್ತೊಮ್ಮೆ ನನ್ನ ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನನ್ನ ರಾಗತಾನ ಪಲ್ಲವಿಯಲ್ಲಿ ಗೀತಾ ವಿ ಮೈಂದನ್ ಎಲ್ರಿಗೂ ಧನ್ಯವಾದಗಳು. ನನ್ನ ರಾಗತಾನ ಪಲ್ಲವಿ